ರಾಜ್ಯ ರಾಜಕೀಯ ವಲಯದಲ್ಲಿ ಬಹಳ ಹೈ ವೋಲ್ಟೇಜ್ ಕ್ಷೇತ್ರ ಯಾವುದಪ್ಪ ಅಂದರೆ ಅದು ವರುಣ. ವರುಣದಲ್ಲಿ ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ಸ್ಟಾರ್ಸ್ ಅಬ್ಬರಿಸಲಿದ್ದಾರೆ. ನಿನ್ನೆ ನಾವು ಗಮನಿಸಿದ್ವಿ ಶಿವಣ್ಣ, ರಮ್ಯಾ ಹಾಗೂ ದುನಿಯಾ ವಿಜಯ್ ಅವರು ಪ್ರಚಾರದ ಕಾರ್ಯದಲ್ಲಿ ನಿರತರಾಗಿದ್ರು, ಬೆಂಬಲವನ್ನ ಕೊಟ್ಟಿದ್ರು. ಇವತ್ತು ದುನಿಯಾ ವಿಜಯ್ ಮಾತ್ರ ಪ್ರಚಾರವನ್ನ ನಡೆಸುತ್ತಾರೆ. ಇಡೀ ದಿನ ಸಿದ್ದರಾಮಯ್ಯ ಪರ ದುನಿಯಾ ವಿಜಯ್ ಮತಬೇಟೆಯನ್ನಾಡ್ತಾರೆ. ನಿನ್ನೆ ಸಿದ್ದರಾಮಯ್ಯ ಪರ ಶಿವಣ್ಣ ಹಾಗೂ ರಮ್ಯಾ ಪ್ರಚಾರವನ್ನ ಮಾಡಿದ್ರು. ಇವತ್ತು ಇಡೀ ದಿನ ವರುಣದಲ್ಲಿ ದುನಿಯಾ ವಿಜಯ್ ಸಂಚಾರವನ್ನ ನಡೆಸುತ್ತಾರೆ. ಚಿಕ್ಕಹಳ್ಳಿ, ವಾಜಮಂಗಲ, ಭೂಗತಹಳ್ಳಿ, ಮೆಲ್ಲಹಳ್ಳಿ, ಹಾರೋಹಳ್ಳಿ, ಮಾದೇಗೌಡನ ಹುಂಡಿ, ರಂಗಸಮುದ್ರ ಸೇರಿದಂತೆ ವಿವಿಧ ಕಡೆ ಪ್ರಚಾರವನ್ನ ನಡೆಸುತ್ತಾರೆ. ಹೈ ವೋಲ್ಟೇಜ್ ಕ್ಷೇತ್ರ ವರುಣದಲ್ಲಿ. ಯಾಕೆ ಈ ಕ್ಷೇತ್ರ ಬಹಳ ಹೈ ವೋಲ್ಟೇಜ್ ಜೊತೆಗೆ ಬಹಳಷ್ಟು ಕುತೂಹಲ ಕೆರಳಿಸಿದೆ ಅಂತ ಅಂದರೆ, ಶತಾಯಗತಾಯ ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಬೇಕು ಅಂತ ಹೇಳಿ ಪಣ ತೊಟ್ಟು ವಿ ಸೋಮಣ್ಣ ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೀಡುತ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ನಿನ್ನೆ ಸಿದ್ದರಾಮಯ್ಯನವರ ಪರವಾಗಿ ಶಿವಣ್ಣ ಹಾಗೂ ರಮ್ಯಾ ಪ್ರಚಾರವನ್ನು ನಡೆಸಿದ್ರು, ಇವತ್ತು ಇಡೀ ದಿನ ದುನಿಯಾ ವಿಜಯ್ ಪ್ರಚಾರವನ್ನು ನಡೆಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ರಾಮ್, ಪ್ರಮುಖವಾಗಿ ಮೈಸೂರಿನ ವರುಣ ವಿಧಾನಸಭಾ ಕ್ಷೇತ್ರ ಕರ್ನಾಟಕದ ವಿಧಾನಸಭೆಯಲ್ಲಿ ಅಂದ್ರೆ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮಾಜಿ ಸಿಎಂ ಸಿದ್ದರಾಮಯ್ಯನವರ ಸ್ಪರ್ಧೆ ಇಲ್ಲಿ ಬಿಜೆಪಿಗೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಸಿದ್ದರಾಮಯ್ಯ ಅವರು ಕೂಡ ಈ ಸವಾಲನ್ನ ಕೂಡ ಸ್ವೀಕಾರ ಮಾಡಿದ್ದಾರೆ. ನಿನ್ನೆಯಷ್ಟೇ ರಾಜ್ಯದ ಏನು ಫಿಲ್ಮ್ ಸ್ಟಾರ್ಗಳು ಅಂದ್ರೆ ಶಿವಣ್ಣ ಇರ್ಬೋದು, ಜೊತೆಗೆ ನಿಶ್ಚಿಕ ನಾಯ್ಡು ಇರ್ಬೋದು, ಜೊತೆಗೆ ರಮ್ಯಾ ಇರ್ಬೋದು, ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರಿಗೆ ಪ್ರಚಾರದಲ್ಲಿ ಸಾಥ್ ಕೊಟ್ಟಿದ್ರು. ಇವತ್ತು ದುನಿಯಾ ವಿಜಯ್ ಅವರು ಕೂಡ ಸಿದ್ದರಾಮಯ್ಯ ಅವರಿಗೆ ಏನು ಸಾಥನ್ನ ಕೊಡ್ತಿದ್ದಾರೆ. ಮೈಸೂರಿನ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವರ ಜೊತೆಗೆ ಸ್ಟಾರ್ ಕ್ಯಾಂಪೇನರ್ ಆಗಿ ಇವತ್ತು ದುನಿಯಾ ವಿಜಯ್ ಅವರು ಅಖಾಡಕ್ಕೆ ಎಳೆಯಲಿರುವಂತಕ್ಕಂಥದ್ದು. ಕಿಚ್ಚ ಸುದೀಪ್ಗೆ ಬದಲಾಗಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಾರ್ಟಿ ಕೂಡ ಸ್ಟಾರ್ ಕ್ಯಾಂಪೇನರ್ ಗಳನ್ನ ಕಣಕ್ಕೆ ಇಳಿಸ್ತಾ ಇರ್ತಕ್ಕಂಥದ್ದು. ನಿನ್ನೆ ಹ್ಯಾಟ್ರಿಕ್ ಇರೋ ಶಿವಣ್ಣ ನೇತೃತ್ವದಲ್ಲಿ ನಡೆದಂತ ಈ ಒಂದು ಸ್ಟಾರ್ ಕ್ಯಾಂಪೇನಿಂಗ್ ಏನಿದೆ ಅದು ಅದ್ಭುತವಾಗಿ ಕಾಂಗ್ರೆಸ್ಗೆ ಒಂದು ಸಾಕಷ್ಟು ಲಾಭ ಆಗಿದೆ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ದುನಿಯಾ ವಿಜಯ್ ಅವರ ಇವತ್ತು ಸ್ಟಾರ್ ಕ್ಯಾಂಪೇನಿಂಗ್ ಏನಿದೆ, ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ನಡೆಯುವಂತಹ ಸ್ಟಾರ್ ಕ್ಯಾಂಪೇನಿಂಗ್, ಸಿದ್ದರಾಮಯ್ಯ ಅವರಿಗೆ ಸಾಕಷ್ಟು ಮತಗಳನ್ನ ತಂದುಕೊಡುವ ನಿಟ್ಟಿನಲ್ಲಿ ಇವತ್ತು ಆ ಒಂದು ಸ್ಟಾರ್ ಕ್ಯಾಂಪೇನಿಂಗ್ ವರ್ಕೌಟ್ ಆಗುತ್ತೆ. ಜೊತೆಗೆ ಸಿದ್ದರಾಮಯ್ಯ ಅವರು ಕೂಡ ನಿನ್ನೆ ಹೇಳಿದಾಗೆ ಯಾರೂ ಕೂಡ ಸ್ಟಾರ್ ಬೇಕಾಗಿಲ್ಲ, ಸಿದ್ದರಾಮಯ್ಯ ಅವರೇ ವರ್ಣಾ ಕ್ಷೇತ್ರಕ್ಕೆ ಸ್ಟಾರ್ ಅಂತೇಳಿ ಅಲ್ಲಿನ ಜನರು ಕೂಡ ಹೇಳ್ತಿದ್ದಾರೆ. ಇವತ್ತು ವರ್ಣಾ ವಿಧಾನಸಭಾ ಕ್ಷೇತ್ರದ ಚಿಕ್ಕಹಳ್ಳಿ, ವಾಜಮಂಗಲ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ತೆರಳಿ ಸುಮಾರು 9:45 ಕೂಡ ಸಂಜೆ ರಾತ್ರಿವರೆಗೂ ಕೂಡ ಸಿದ್ದರಾಮಯ್ಯ ಅವರು ಕ್ಯಾಂಪೇನ್ ಅನ್ನ ಮಾಡ್ತಾರೆ. ನಿನ್ನೆ ಮತ್ತೆ 2 ದಿನಗಳ ಕಾಲ ನಡೆಯುವಂತಹ ಕ್ಯಾಂಪೇನ್ ಸಿದ್ದರಾಮಯ್ಯ ಅವರಿಗೆ ಸಾಕಷ್ಟು ವೋಟ್ಗಳನ್ನ ಮತ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಇದು ಸಾಕಷ್ಟು ವರದಾನ ಆಗಿದೆ. ಈ ನಿಟ್ಟಿನಲ್ಲಿ ಇವತ್ತು ನಡೀತಕ್ಕಂತಹ ಸ್ಟಾರ್ ಕ್ಯಾಂಪೇನಿಂಗ್ ಜೊತೆಗೆ ಸಿದ್ದರಾಮಯ್ಯ ಅವರ ಕ್ಯಾಂಪೇನಿಂಗ್ ಕೂಡ ಸಾಕಷ್ಟು ಮಹತ್ವವನ್ನು ಕೂಡ ಬಳಸಿಕೊಂಡಿರುವಂಥದ್ದು. ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ಕ್ಯಾಂಪೇನಿಂಗ್ ಮಾಡಿದ್ರೆ ಮತ್ತೊಂದು ಕಡೆ ವರ್ಣ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಲಿ ಸಿಎಂ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಕೂಡ ಪ್ರಚಾರ ಕಾರ್ಯದಲ್ಲಿ ತೊಡಗಿರುವಂಥದ್ದು, ಜೊತೆಗೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಮೈಸೂರು ಭಾಗದಲ್ಲಿ ಪ್ರಚಾರವನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು. ರಾಮ್, ಥ್ಯಾಂಕ್ ಯು ಸುರೇಶ್ ತಮ್ಮೆಲ್ಲ ಮಾಹಿತಿಗಾಗಿ.